your eyes. Now palm front, angaigalla munde tagondu kannu bidi. Modalu sookshma vyayamadinda shuru madona. Kai munde berulugalige chalane kodi. Breathing. Breathe out. Breathe in. Breathe out. Breathe in. Breathe out. Adi mudra slow rotation. 1 2 3 reverse. 3 2 1 inhale exhale. Puraka rechaka. Puraka rechaka. Eradu hastagalu shoulder level strike. Puraka rechaka. Puraka rechaka. Puraka rechaka. Hage nimma angaina nimma tode mele ittkondu rotate maadi nimma tode nigige massage maartta banni rotate neat aga agutte. Hage reverse. This is very very good for who are suffering from spondylitis. Yarige spondylitis problem irutte kutige navu irutte avarge idu tumba olle ondu kriye. Relax. Your hands back. Inhale. Exhale. Right. Center. Left. Center. Right. Center. Left. Center. Up. Center. Down. Center. Up. Center. Down. Center. Now, iga nimma eda balagivina. ನಿಮ್ಮ ಶೋಲ್ಡರ್ ಗೆ ಟಚ್ ಮಾಡುವ ಪ್ರಯತ್ನ ಮಾಡಿ ಉಸಿರಾಟ ಸಹಜ ಸ್ಥಿತಿಯಲ್ಲಿ ಸೆಂಟರ್ ಲೆಫ್ಟ್ ಸೆಂಟರ್ ಈಗ ಅರ್ಧ ಚಂದ್ರ ಬಲದಿಂದ ಎಡ ಎಡದಿಂದ ಬಲ ಬಲದಿಂದ ಎಡ ಎಡದಿಂದ ಬಲ ಈ ಹಾಗೆ ಮೇಲೆ ಕೆಳಗೆ ಮೇಲೆ ಕೆಳಗೆ ಆ down up down up down iga nidhanavagi ardha usirata ardha breathing maadi half breathe out maartta nidhanavagi nimma kutige kutigeyanna tirugustha banni edadinda bala left up right down eda mele bala kelage मुंदे कण्मुच्ची विश्रांति नेक मूवमेंट्स एंड रोटेशन नम्म कुत्तिगे भागक्के ओळ्ळेय ओंदु क्रिये आगुत्ते हागे यारिगे थायराइड इरुत्ते यारिगे डबल चिन् इरुत्ते अवरु डैली प्राक्टिस माडोदरिंद रिड्यूस आग्ता बरुत्ते निम्म कुत्तिगे ओंतर ओंटे तर कुत्तिगे उद्दक्के बरुत्ते इदन्न प्राक्टिस डैली माडोदरिंद हागे विशुद्ध चक्र आक्टिव आगुवुदरिंद नमगे रिपीटेटेड कोल्ड कॉफ फीवर कमी आगता बरते केलोर्गे स्वल्प फ्रिज्जल्लिरो नीर कुडिद्रे कोल्ड काफ बंद बिडुत्ते अंतदेल्ल स्वल्प इम्यून सिस्टम हाइपर एंड हाइपर थायराइड ग्लैंड वीक इद्रे आ रीति आगता बरते अदु रिड्यूस आगता बरते ग्रीव संधियल्लि हागे बलगालु मेले इट्टु निंतकोळ्ळि योगिंग जोगिंग बेड बेळगे माडिदिरा स्वल्प सिंपल आगि आसन माडि प्राणायाम माडोण आमेले नम डॉक्टर अश्विनी क्लास स्ट्राइक आगे निंतकोळ्ळि एरडु हस्तगळु मेले ताडासन स्थिति ताडासन स्ट्रेच युवर हैंड्स नन्न पादन नेलक्कूरिदिनि एष्टु साधिन अष्टु कै मेले इडिरि नी शुड बी स्ट्राइट लॉक युवर फिंगर इंटरलॉक बैलेंस युवर टोस उत्थित्त ताडासन इदन्न इंग्लिश अल्लि पाम ट्री पोज अंतारे दृष्टि नेर हेगे निल्लबेकु अंद्रे बिरुगाळि बंद्रु नावु बिदोगबारदु अष्टु टाइट आगि नम्म बेरळ मेले ब्यालेन्स माडि एकाग्रते जास्ति आग्ता बरुत्ते मेमोरी पवर् जास्ति आग्ता बरुत्ते निधानवागि हील्स डौन् कै हागे इरलि एरडु पादगळ अंतर ओंदूवरे अडि फीट दूर इरलि उसिरु तगोळ्ळि उसिरु बिड्ता बल उसिराट सहज स्थिति आसन बंद मेले उसिराट सहज स्थिति बरबेकु इनहेल सेंटर इनहेल एक्सहेल लेफ्ट इनहेल सेंटर हागे पाद जोड़ी निधान
ನಿಮ್ಮ ಕೈಗಳನ್ನ ಬಿಡಿಸ್ಕೊಳ್ತಾ ಬನ್ನಿ, ನಿಧಾನವಾಗಿ ಬಿಡಿಸ್ತಾ ಬನ್ನಿ. ಭುಜದ ಸಮಾನಾಂತರಕ್ಕೆ ಬಂದಾಗ ನಿಮ್ಮ ತೋಳಲಾಗ್ತಿರುವ ಒಂದು ಅನುಭವನ ಫೀಲ್ ಮಾಡಿ, ವಾವ್ ನೈಸ್ ಹಾಗೆ ಫೀಲ್ ಮಾಡಬೇಕು. ಯೋಗ ಅಭ್ಯಾಸಕ್ಕೆ ಬಂದಾಗ ಸ್ಟಾರ್ಟಿಂಗ್ ಯಾರೇ ಆಗಲಿ ಅಭ್ಯಾಸ ಬರಕ್ಕೆ ಫಸ್ಟ್ ಒಂದು 2-3 ಡೇಸ್ ಬಾಡಿ ಪೇನ್ ಬರುತ್ತೆ. ನಿಮ್ಮ ಕ್ಲಾಸಲ್ಲಿ ಎಷ್ಟೋ ಜನ ಬರ್ತಾರೆ, ಅವ್ರಿಗೆ ಬಾಡಿ ಪೇನ್ ಬಂದಾಗ ಅವ್ರಿಗೆ ಹೇಳಬೇಕು ಆ ಒಂದು ನೋವನ್ನ ಅನುಭವಿಸೋದೇ ಒಂದು ಯೋಗ ಅಂತ. ಆ ನೋವು ಇರುತ್ತಲ್ಲ, ಆ ನೋವು ತುಂಬಾ ಚೆನ್ನಾಗಿರುತ್ತೆ, ಆ ನೋವನ್ನ ಅನುಭವಿಸೋದೇ ಒಂದು ಯೋಗ ಅಂತ ಹೇಳಬೇಕು. ಈಗ ಸೂರ್ಯ ನಮಸ್ಕಾರ ಮಾಡೋಣ ಒಂದು 3-4 ಟೈಮ್ಸ್. ಸೂರ್ಯ ನಮಸ್ಕಾರ ಅಂದ್ರೆ ನಾವು ಮ್ಯಾಟ್ ಫ್ರಂಟ್ ಬರಬೇಕು. ನಮಸ್ಕಾರ ಮುದ್ರ, ಊರ್ಧ್ವಾಸನ, ಊರ್ಧ್ವ ಹಸ್ತಾಸನ, ಪಾದ ಹಸ್ತಾಸನ, ಟ್ರೈ ಟು ಪಾಮ್ ಡೌನ್, ಟ್ರೈ ಟು ಟಚ್ ಫೋರ್ಹೆಡ್ ಟು ನೀ. ನೋಡಿ, ಫೋರ್ಹೆಡ್ ಟು ನೀ ಬರೆದಾಗ ಹೀಗೆ ಬಗ್ಬಾರ್ದು, ಇಷ್ಟೇ ಸಾಕು, ಎಷ್ಟು ಸಾಧ್ಯ ಅಷ್ಟು. ಪೊಸಿಷನ್ ಬಂದು ಪಾಮ್ ಫುಲ್ಲು ಡೌನ್ ಇಡ್ಬೇಕು. ಇದು ಪೊಸಿಷನ್ ದಕ್ಷಿಣ ಅಶ್ವ ಸಂಚಲನ ಆಸನ. ರೈಟ್ ಲೆಗ್ ಫ್ರಂಟ್, ಲೆಫ್ಟ್ ಲೆಗ್ ಬ್ಯಾಕ್. ಸ್ಟ್ರೆಚ್ ಯುವರ್ ಲೆಫ್ಟ್ ಲೆಗ್. ಕೆಲವರು ಹೀಗೆ ಮಾಡಿರ್ತೀರಾ, ಇದು ತಪ್ಪು, ಸ್ಟ್ರೆಚ್ ಮಾಡಬೇಕು. ದೃಷ್ಟಿ ನಿಮ್ಮ ಎರಡು ಹುಬ್ಬುಗಳ ಮಧ್ಯೆ ಇರಲಿ. ಆಸನ ಯಾವತ್ತು ಬಲಗಡೆಯಿಂದ ಪ್ರಾಣಾಯಾಮ, ನಾಡಿ ಶೋಧನ ಪ್ರಾಣಾಯಾಮ ಎಡಗಡೆಯಿಂದ ಸ್ಟಾರ್ಟ್ ಮಾಡಬೇಕು. ಚಂದ್ರನಾಡಿಯಿಂದ ಪ್ರಾಣಾಯಾಮ ಮಾಡಬೇಕು. ಪರ್ವತಾಸನ, ಹೀಲ್ಸ್ ಡೌನ್. ಪರ್ವತಾಸನ ನೋಡಿ, ನಾನು ಹೀಲ್ಸ್ ಡೌನ್ ಮಾಡಿದ್ದೀನಿ. ನಾವು ನೀ ಡೌನ್, ಚೆಸ್ಟ್ ಡೌನ್, ಅಷ್ಟಾಂಗ. ಬ್ರೀತ್ ಔಟ್, ಬ್ರೀತ್ ಇನ್. ಭುಜಂಗಾಸನ, ಅಬ್ಸರ್ವರ್ ಲೋವರ್ ಅಬ್ಡೋಮಿನಲ್ ಶುಡ್ ಬಿ ಟಚ್ ಆನ್ ಫ್ಲೋರ್. ಕೆಳ ಹೊಟ್ಟೆ ನೆಲದಲ್ಲಿ ಇರಬೇಕು, ನಿಮ್ಮ ಎಲ್ಬೋ ಲಿಟ್ಲ್ ಬಿಟ್ ಬೆಂಡ್ ಆಗಿರಬೇಕು. ಪರ್ವತಾಸನ, ಪರ್ವತಾಸನ. ಈಗ ವಾಮಾಶ್ವ ಸಂಚಲನಾಸನ. ಲೆಫ್ಟ್ ಲೆಗ್ ಫ್ರಂಟ್, ರೈಟ್ ಲೆಗ್ ಬ್ಯಾಕ್. ಪಾಮ್ ಡೌನ್ ಇರಬೇಕು. ಕೆಲವರು ಹೀಗೆ ಬ್ಯಾಲೆನ್ಸ್ ಮಾಡ್ತೀರಾ, ಬೇಡ. ನಿಮ್ಮ ಅಂಗೈ ನೆಲಕ್ಕೆ ಒತ್ತಿರಲಿ, ನಿಮ್ಮ ಬಲಗಾಲು ಹಿಂದೆ ಸ್ಟ್ರೆಚ್ ಆಗ್ತಾ ಇರಬೇಕು. ಪಾದ ಹಸ್ತಾಸನ, ಊರ್ಧ್ವಾಸನ, ಊರ್ಧ್ವ ಹಸ್ತಾಸನ, ಪ್ರಣಾಮಾಸನ, ಹ್ಯಾಂಡ್ಸ್ ಡೌನ್. 12 ಟೈಮ್, 12 ಆಸನ, ದಟ್ ಈಸ್ 1 ರೌಂಡ್. ಸೆಕೆಂಡ್ ಟೈಮ್ ಊರ್ಧ್ವ ಹಸ್ತಾಸನ, ಪಾದ ಹಸ್ತಾಸನ, ದಕ್ಷಿಣ ಅಶ್ವ ಸಂಚಲನಾಸನ, ಪರ್ವತಾಸನ, ಅಷ್ಟಾಂಗ ಅಸಾಷ್ಟಾಂಗ ನಮಸ್ಕಾರಾಸನ, ಭುಜಂಗಾಸನ, ಪರ್ವತಾಸನ, ವಾಮ ಅಶ್ವ ಸಂಚಲನಾಸನ, ಪಾದ ಹಸ್ತಾಸನ, ಊರ್ಧ್ವಾಸನ, ಪ್ರಣಾಮಾಸನ, ಸಮಸ್ಥಿತಿ. ನಾವು ಥರ್ಡ್ ಟೈಮ್ ಊರ್ಧ್ವ ಹಸ್ತಾಸನ, ಪಾದ ಹಸ್ತಾಸನ, ದಕ್ಷಿಣ ವಾಮ ಅಶ್ವ ಸಂಚಲನಾಸನ, ಪರ್ವತಾಸನ, ಅಷ್ಟಾಂಗ ಭುಜಂಗಾಸನ, ಪರ್ವತಾಸನ, ಲೆಫ್ಟ್ ವಾಮ ಅಶ್ವ ಸಂಚಲನಾಸನ, ಪಾದ ಹಸ್ತಾಸನ, ಊರ್ಧ್ವಾಸನ, ಪ್ರಣಾಮಾಸನ, ಹ್ಯಾಂಡ್ಸ್ ಡೌನ್, ರಿಲ್ಯಾಕ್ಸ್. ಎಷ್ಟು ಸಲ ಮಾಡಿದ್ವಿ? 3 ಸಲ ಮಾಡಿದ್ವಿ. ರಿಲ್ಯಾಕ್ಸ್ ಮಾಡಿ. ಸೂರ್ಯ ನಮಸ್ಕಾರ ಕಂಪ್ಲೀಟ್ ಆಸನ ಫಾರ್ ಟೋಸ್ ಟು ಹೆಡ್. ನಮ್ಮ ಕಾಲಿನಿಂದ ತಲೆಯವರೆಗೂ ಯಾವುದೇ ಹೆಲ್ತ್ ಇಶ್ಯೂಸ್ ಇರಲಿ, ಇದು ಎಲ್ಲದಕ್ಕೂ ಒಳ್ಳೆಯದು. ಯಾರು ಮಾಡಬಾರ್ದು, ಏನಿ ಸರ್ಜರಿ ಆಗಿರೋರು, ನೀಲಿ ಏನಾದರೂ ರಾಡ್ ಏನಾದರೂ ಹಾಕಿರೋರು, ಮತ್ತೆ ಯಾವಾಗಲೂ ನೀ ಸೌದಿದೆ ಅಂದಿರ್ತಾರಲ್ಲ ಅಂಥವ್ರು ನಿಧಾನವಾಗಿ ಚೇರ್ ಮೇಲೆ ಕೂತು ಸಮೇತ ಸೂರ್ಯ ನಮಸ್ಕಾರವನ್ನು ಪ್ರಾಕ್ಟೀಸ್ ಮಾಡೋದು. ಚೇರ್ ಸೂರ್ಯ ನಮಸ್ಕಾರ ಅಂತಾರೆ, ಅಂತೂ ಮಾಡ್ಕೋಬೋದು. ಈ ಒಂದು ಕ್ರಿಯೆ ಬೇಡ. ಈಗ ಯೋಗಿಕ್ ಜಾಗಿಂಗ್ ಅಲ್ಲಿ ಬರುವ ಕೆಲವು ಆಸನಗಳನ್ನ ಮಾಡೋಣ. ಎರಡು ಪಾದದ ಅಂತರ, ಎರಡು ಫೀಟ್ ಇರಲಿ. ಈಗ ರೈಟ್ ಫೀಟ್ ರೈಟ್ ಸೈಡ್, ಬೋತ್ ಹ್ಯಾಂಡ್ ಶೋಲ್ಡರ್ ಲೆವೆಲ್. ಬ್ರೀತ್ ಇನ್, ಬ್ರೀತ್ ಔಟ್, ರೈಟ್ ಪಾಮ್ ಡೌನ್. ಕೆಲವರು ಹೀಗೆ ಗೊತ್ತಿರಾ, ಇದು ತಪ್ಪು. ನೋಡಿ, ನಮ್ಮ ಫುಲ್ಲು ನಮ್ ಸ್ಟ್ರೈಟ್ ಆಗಿ ಹೋಗ್ಬೇಕು. ಕೈಗೆ ಸವ್ಕೊಂಡೋಗಿ, ನಿಮ್ಮ ಕಾಲ ಹಿಂಗೆ ಸವ್ಕೊಂಡೋಗಿ, ಈಸಿಯಾಗಿ
ಯೋಗ ಅಭ್ಯಾಸ ಉಸಿರಾಟ ಬಿಟ್ಟು ಮಾಡಿದ್ರೆ ಅದು ಫಿಸಿಕಲ್ ಎಕ್ಸರ್ಸೈಸ್. ಇನ್ಹೇಲ್ ಎಕ್ಸೇಲ್ ಲೆಫ್ಟ್. ನಿಮ್ಮ ಪಾದನ ಮುಟ್ಟಿ, ಇಲ್ಲ ನಾನು ಇನ್ನು ನನಗೆ ಫ್ಲೆಕ್ಸಿಬಲ್ ಇದೆ ನನ್ನ ಬಾಡಿ ಅನ್ನೋರು ನಿಮ್ಮ ಅಂಗ ಹಿಂದಕ್ಕಿಡಿ, ದೃಷ್ಟಿ ನಿಮ್ಮ ಬಲಹಸ್ತವನ್ನ ನೋಡಿ. ಇನ್ಹೇಲ್ ಸೆಂಟರ್, ಇನ್ಹೇಲ್ ಸೆಂಟರ್. ಈಗ ಎರಡು ಪಾದಗಳು ಸ್ಟ್ರೈಟ್ ಆಗಿರಲಿ. ಉತ್ತಿತ್ತ ಕೋನಾಸನ, ರೈಟ್ ಪಾಮ್ ಲೆಫ್ಟ್ ಸೈಡ್. ನೋಡಿ ನಿಮ್ಮ ಎಡಪಾದ ನಂತರ ನಿಮ್ಮ ಅಂಗೈ ಬರಬೇಕು, ದೃಷ್ಟಿ ನಿಮ್ಮ ಎಡಹಸ್ತದ ಮೇಲೆ. ಉಸಿರಾಟ ಸಹಜ ಸ್ಥಿತಿ. ಯಾರಿಗೆ ಸೊಂಟ ನೋವಿದೆಯೋ ಅವರು ಈ ಆಸನ ಮಾಡೋದು ಬೇಡ. ಸೊಂಟ ನೋವಿಲ್ಲದೇ ಇರೋರು ಖಂಡಿತ ಮಾಡಬಹುದು. ನೀ ಯಾವಾಗಲೂ ಪೊಸಿಷನ್ ಮುಖ್ಯ, ನೀ ಸ್ಟ್ರೈಟ್ ಇರಬೇಕು. ಬ್ರೀತ್ ಇನ್ ಅಪ್. ಈಗ ಬ್ರೀತ್ ಇನ್, ಬ್ರೀತ್ ಔಟ್ ಲೆಫ್ಟ್ ಪಾಮ್ ರೈಟ್ ಸೈಡ್, ಲುಕ್ ರೈಟ್ ಹ್ಯಾಂಡ್. ಉಸಿರಾಟ ಸಹಜ ಸ್ಥಿತಿ. ಬ್ರೀತ್ ಇನ್ ಸೆಂಟರ್, ಯಾವುದಿದು ಉತ್ತಿತ್ತ ಕೋನಾಸನ. ಇದಕ್ಕೆ ಇನ್ನೊಂದು ಹೆಸರು ತ್ರಿಕೋನಾಸನ ಅಂತಾರೆ, ಇದನ್ನ ಕೋನಾಸನ ಅಂತಾರೆ. ಇದನ್ನ ಕೋನಾಸನ, ಕೈ ಹೀಗೆ ಬಂದ್ರೆ ಕೋನಾಸನ, ಹೀಗೆ ಬಂದ್ರೆ ಇದು ತ್ರಿಕೋನಾಸನ. ರಿಲ್ಯಾಕ್ಸ್. ನಿಂತು ಮಾಡೋದ್ರಲ್ಲಿ ಎರಡು ಆಸನ, ನಾವು ಇದನ್ನ ಯೋಗಿ ಜಾಗಿಂಗ್ ಅಲ್ಲಿ ಫಾಸ್ಟ್ ಆಗಿ ಮಾಡ್ತೀವಿ. ಆಸನದಲ್ಲಿ ಮಾಡಿದಾಗ ನಿಧಾನವಾಗಿ ಮಾಡಬೇಕು, ಯೋಗಿ ಜಾಗಿಂಗ್ ಅಲ್ಲಿ ನಾವು ಅದನ್ನ ಫಾಸ್ಟ್ ಅಲ್ಲಿ ಮಾಡಬಹುದು. ಈಗ ಅರ್ಧ ಸಮಕೋನಾಸನ. ನೋಡಿ ಯೋಗಿ ಜಾಗಿಂಗ್ ಅಲ್ಲಿ ಬರುತ್ತೀವಲ್ಲ, ಪೊಸಿಷನ್ ಕರೆಕ್ಟ್ ಮಾಡಲಿ ಅಂತ ನಾನು ಇವತ್ತು ಸಿಂಗಲ್ ಆಗಿ ಹೇಳ್ಕೊಡ್ತಾ ಇದ್ದೀನಿ. ಉಸಿರು ತಗೊಳ್ಳಿ, ಉಸಿರು ಬಿಟ್ಟ ಬಲ ನೋಡಿ ಸಾಧ್ಯ. ಯಾರಿಗೆ ಇಷ್ಟ ಆಗುತ್ತೋ ಕೂತ್ಕೊಳ್ಳಿ, ಯಾರಿಗಾಗಲ್ವೋ ಇಷ್ಟೇ ಸಾಕು. ಇದನ್ನೇ ಪ್ರಾಕ್ಟೀಸ್ ಮಾಡಿ, ಇಷ್ಟೇ ಸಾಕು. ಯಾರಿಗೆ ನಾವು ಕೂತ್ಕೊಂತೀವಿ ಅನ್ನೋರು ನಿಮ್ಮ ಬೆರಳ ಮೇಲೆ ಬ್ಯಾಲೆನ್ಸ್ ಮಾಡಿ ಕೂತ್ಕೊಳ್ಳಿ. ಆಸನದಲ್ಲಿ ಕೂತ್ಕೊಳ್ಳಿ, ಸಹಜ ಉಸಿರಾಟ ಇದೆ ಆಸನದಲ್ಲಿ. ಗಮನಿಸಿ, ನಾವು ಹೋಗ್ತಾ ಬರ್ತಾ ಮಾತ್ರ ಉಸಿರಾಟವನ್ನ ಗಮನಿಸ್ಬೇಕು. ಆಸನದಲ್ಲಿ ನಮ್ಗೆ ಸಹಜವಾಗಿ ಉಸಿರಾಟ ಇರಬೇಕು. ಇನ್ಹೇಲ್ ಅಪ್, ಇನ್ಹೇಲ್ ಎಕ್ಸೇಲ್ ಲೆಫ್ಟ್. ದೃಷ್ಟಿ ನೇರ. ಯಾರಿಗೆ ನೀ ಪೇನ್ ಇರುತ್ತೋ ಅವ್ರಿಗೆ ತುಂಬಾ ಒಳ್ಳೇದು. ಆದ್ರೆ ನೀರಲ್ಲಿ ಏನಾದ್ರು ಪ್ರಾಬ್ಲಮ್ ಇತ್ತು, ಸೌದು ಹೋಗಿತ್ತು, ರಾಡ್ ಹಾಕಿದ್ದಾರೆ ಅಂದ್ರೆ ಈ ಆಸನ ಮಾಡೋದು ಬೇಡ. ಸೆಂಟರ್. ವಾರಿಯರ್ ಪೋಸಸ್, ಬೋತ್ ಹ್ಯಾಂಡ್ಸ್ ಆನ್ ಹಿಪ್. ವಾರಿಯರ್ ಪೋಸಸ್, ರೈಟ್ ಫೀಟ್ ರೈಟ್ ಸೈಡ್, ನೀ ಬೆಂಡ್ 90 degrees. ಕೆಲವರು ಎಷ್ಟೇ ಬೆಂಡ್ ಮಾಡ್ತೀರಾ ಅವಾಗ ಏನಾಗುತ್ತೆ, ನಿಮ್ಗೆ ನೀ ಪೇನ್ ಬರ ಸ್ಟಾರ್ಟ್ ಆಗುತ್ತೆ. ಇದು ಮಾಡಿದಾಗ 90 degrees ಬೆಂಡ್ ಆಗಿರ್ಬೇಕು. ನೋಡಿ ದೃಷ್ಟಿ ಸ್ಟ್ರೈಟ್ ನೋಡ್ತಾ ಇರಿ. ಸೆಂಟರ್ ಲೆಫ್ಟ್, ಉಸಿರಾಟ ಸಹಜ ಸ್ಥಿತಿ. ಸೆಂಟರ್, ಇದನ್ನ ವೀರಭದ್ರಾಸನ ಮೂಮೆಂಟ್ಸ್ ಅಂತಾರೆ. ಇಂಗ್ಲಿಷ್ ಅಲ್ಲಿ ವಾರಿಯರ್, ಹನುಮಾನಾಸನ ಅಂತಾರೆ, ಹನುಮಾ ಬೈಕಕ್ಕು ಅಂತಾರೆ. ಇದಕ್ಕೆ ಟೋಟಲ್ ಎಲ್ಲ ಒಂದೇ, ವೀರಭದ್ರ ಅಂದ್ರೂ ಒಂದೇ, ಹನುಮಾ ಅಂದ್ರೂ ವೀರ, ವೀರರುಗಳಿಗೆ ವೀರಾಸನ. ವಾರಿಯರ್ ಅಂದ್ರೆ ವೀರರು ಅಂತ, ವೀರರ ಆಸನ ಅಂತ. ಸೆಂಟರ್ ರಿಲ್ಯಾಕ್ಸ್ ಮಾಡಿ. ಪಾದಹಸ್ತಾಸನ ಮೂಮೆಂಟ್ಸ್ ಮಾಡ್ತೀವಲ್ವಾ, ಎಷ್ಟನೇದು ಪಾದಹಸ್ತಾಸನ ಮೂಮೆಂಟು? 15. ನಾವು 15 ಪಾದಹಸ್ತಾಸನ ಮೂಮೆಂಟ್ ಮಾಡಿದಾಗ ಕಾಲಡಿ ಸ್ವಲ್ಪ ದೂರ ಇರಲಿ, ಜಾಯಿನ್ ಮಾಡೋದು ಬೇಡ. ಕೆಲವರಿಗೆ ಜಾಯಿನ್ ಮಾಡಿದ್ರೆ ಬ್ಯಾಲೆನ್ಸ್ ಸಿಗೋಲ್ಲ. ಸೊ ಸ್ವಲ್ಪ ದೂರ ಇಟ್ಟು ಉಸಿರಾಟದೊಂದಿಗೆ ಮೇಲೆ ಉಸಿರು ಬಿಡ್ತಾ ಡೌನ್. ನೋಡಿ ನೀ ಸ್ಟ್ರೈಟ್. ಬ್ರೀತ್ ಇನ್ ಅಪ್, ಬ್ರೀತ್ ಔಟ್ ಡೌನ್. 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 ಬ್ರೀತ್ ಇನ್ ಅಪ್, ಬೋತ್ ಹ್ಯಾಂಡ್ ಶೋಲ್ಡರ್ ಲೆವೆಲ್, ರಿಲ್ಯಾಕ್ಸ್. ಈಗ ಆಸನ ಮಾಡೋಣ, ಪಾದಹಸ್ತಾಸನ. ಏನು ಸೂರ್ಯ ನಮಸ್ಕಾರ ನಾನು ಹೇಳ್ಕೊಟ್ನಲ್ಲ ಹಾಗೆ, ಉಸಿರು ತಗೊಳ್ತಾ ಎರಡು ಹಸ್ತಗಳು ಮೇಲೋಗಿ, ಉಸಿರು ಬಿಡ್ತಾ ಬಿಡ್ತಾ ನಿಧಾನವಾಗಿ ಉಸಿರು ಬಿಡ್ತಾ ಬನ್ನಿ. ಉಸಿರು ಬಿಡ್ತಾ ಫಸ್ಟ್ ನೀವು ಯಾರಿಗೆ ಸಾಧ್ಯ ಇಲ್ಲ ನೀಟ್ ಐಟ್ ಅನ್ನೋಕ್ಕೆ, ಸ್ವಲ್ಪ ಕೈ ಹಿಂದೆ ಬರುತ್ತೆ, ಕೆಲವ್ರಿಗೆ ಇಷ್ಟ ಬರುತ್ತೆ, ಕೆಲವ್ರಿಗೆ ಇಷ್ಟ ಬರುತ್ತೆ, ಸಾಧ್ಯವಾದಷ್ಟು ಬೆಂಡ್ ಮಾಡಿ ಪಾದನ ನದ್ದು ಅಂಗೈನ ನೆಲಕ್ಕೂರಿ. ಆಮೇಲೆ ನಿಧಾನವಾಗಿ ನೋಡಿ, ಹೀಗೆ ಹೀಗೆ ನಿಮ್ಮ ಅಂಗ ಕಾಲ್ ಪಕ್ಕ ನಿಮ್ಮ ಕೈನ ತನ್ನಿ. ನಂತರ ಉಸಿರು ತಗೊಳ್ಳಿ, ಉಸಿರು ಬಿಡ್ತಾ ಇನ್ಹೇಲ್ ಅಪ್, ಎಕ್ಸೇಲ್ ಹ್ಯಾಂಡ್ಸ್ ಡೌನ್. ಯಾರಿಗೆ ಆಗಲು ಇಷ್ಟೇ ಸಾಕು, ನಿಮ್ ಬೆರಳು ಬಂದು ಬೆರಳು ಇಟ್ಕೊಳ್ಳಿ. ಅಂದ್ರೆ ಈ ನೀ ಮಾತ್ರ ಟೈಟ್ ಇರ್ಬೇಕು, ಈ ನೀ ಬೆಂಡ್ ಮಾಡಿ ಹೀಗೆಲ್ಲ ಇಡಿಬೇಡಿ, ನೀ ಸ್ಟ್ರೈಟ್ ಮಾಡಿ ಇಷ್ಟೇ ಸಾಕು. ಯಾರು ನಿಮ್ಗೆ ಫುಲ್ ಬಗ್ಗಿ ಏನಲ್ಲ, ಇಷ್ಟೇ ಸಾಕು, ನೀ ಬೆಂಡ್ ಆಗೋದು ಬೇಡ. ಉಸಿರು ಬಿರುತ್ತೀನ್ ಮಾಡ್ತಾ ಮೇಲೆ. ಈಗ ಅರ್ಧ ಚಂದ್ರಾಸನ ನೋಡಿ, ಅರ್ಧ ಚಂದ್ರಾಸನ ಕೈ ಉಸಿರು ತಗೊಳ್ತಾ ಹಿಂದೆ.
ಉಸಿರು ಬಿಡ್ತಾ ಮುಂದೆ, ಉಸಿರು ತಗೊಳ್ತಾ ಹಿಂದಕ್ಕೆ ಹೋಗ್ಬೇಕು, ಉಸಿರು ಬಿಡ್ತಾ ಮುಂದಕ್ಕೆ ಹೋಗ್ಬೇಕು. ಪಾದಾಸ್ತನಾಸನ ಮಾಡಿದ್ಮೇಲೆ ಅರ್ಧ ಚಂದ್ರಾಸನ ಮಾಡಿದಾಗ ಒಂದು ಬೆನಿಫಿಟ್ ಸಿಗುತ್ತೆ. ಒಂದು ಬೆನಿಫಿಟ್ ಏನಂದ್ರೆ, ನಾವು ಕೆಳಗಡೆ ಬಂದಾಗ ನಮ್ಮ ತಲೆಯಿಂದ ಕಾಲ್ವರೆಗೂ ಬ್ಲಡ್ ಸರ್ಕ್ಯುಲೇಷನ್ ಹೋಗಿರುತ್ತೆ, ಹಾಗೆ ನಾವು ಮೇಲೆ ಬಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಈಕ್ವಲ್ ಆಗುತ್ತೆ. ಕೆಲವರಿಗೆ ಇದು ಮಾಡಿದ್ಮೇಲೆ ತಲೆನೋವು ಬರುತ್ತೆ, ಇದು ಮಾಡಿ ಅರ್ಧ ಚಂದ್ರಾಸನ ಆದ್ಮೇಲೆ ತಲೆನೋವು ಇರೋದಿಲ್ಲ, ಕಮ್ಮಿ ಆಗ್ತಾ ಬರುತ್ತೆ. ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್ ರಿಲ್ಯಾಕ್ಸ್, ಕಣ್ಮುಚ್ಚಿ ರಿಲ್ಯಾಕ್ಸ್. ಈಗ ಸಮಸ್ಥಿತಿ, ಈಗ ವೃಕ್ಷಾಸನ ಮಾಡೋಣ. ವೃಕ್ಷಾಸನದಲ್ಲಿ ಕೆಲವ್ರು ಇಷ್ಟೇ ಆಗುತ್ತೆ, ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ನೀವು ಇಲ್ಲೇ ತಗೊಂಡ್ ಬನ್ನಿ. ನಂತರ ಅಭ್ಯಾಸ ಮಾಡ್ತಾ ಬರ್ತಾ ನಿಮ್ಮ ಬಲಪಾದ ಎಡ ತೊಡೆ ಮೇಲೆ ರೆಸ್ಟ್ ಮಾಡ್ಬೇಕು, ಮಲ್ಕು ಅದು ಇರ್ಬೇಕು. ಅದು ಎಷ್ಟು ಎಡ ತೊಡೆಯ ಮೇಲೆ ಇರ್ಬೇಕು, ನಿಮ್ಮ ಹೀಲು ನಿಮ್ಮ ಫುಲ್ ಅಪ್ಗೆ ಬಂದಿರ್ಬೇಕು. ಈಗ ಎರಡು ಹಸ್ತಗಳು ಉಸಿರಾಟದೊಂದಿಗೆ ಮೇಲೆ, ದೃಷ್ಟಿ ನೇರ. ದೃಷ್ಟಿ ನೇರ ಇಲ್ಲಿ ಒನ್, ಯಾವ್ದನ್ನ ಒಂದು ಪಾಯಿಂಟ್ ನ ಕಾನ್ಸಂಟ್ರೇಟ್ ಮಾಡಿ. ಟೂ, ತ್ರೀ, ಫೋರ್, ಫೈವ್, ನಿಧಾನ ಕೈ ಇಸ್ತಾ ಬನ್ನಿ. ನಿಧಾನ, ಹೇಗೆ ನಾವು ಪೊಸಿಷನ್ ಅಲ್ಲಿ ಹೋಗ್ತೀವೋ ಹಾಗೆ ಪೊಸಿಷನ್ ಅಲ್ಲಿ ವಾಪಸ್ ಬರಬೇಕು. ಯಾಕಂದ್ರೆ ನಾವು ಕ್ಲಾಸಸ್ ನಾವು ಗ್ರೂಪ್ ಅಲ್ಲಿ ತಗೊಳೋದ್ರಿಂದ, ಗ್ರೂಪ್ ಅಲ್ಲಿ ತಗೊಂಡು ಎಲ್ಲರೂ ಜೊತೆಯಲ್ಲಿ ಮಾಡಿದ್ರೆ ನೋಡೋಕ್ಕೂ ಚೆನ್ನಾಗಿರುತ್ತೆ, ಒಂದು ಡಿಸಿಪ್ಲಿನ್ ವೇ ಇರುತ್ತೆ. ಅದು ಲೆಫ್ಟ್ ದೃಷ್ಟಿ ನೇರ, ಯಾವ್ದನ್ನ ಒಂದು ಪಾಯಿಂಟ್ ಕಾನ್ಸಂಟ್ರೇಟ್ ಮಾಡಿ. ಫಸ್ಟ್ ಅಭ್ಯಾಸ ಹೀಗೆ ಮಾಡ್ಕೊಳ್ಳಿ, ನೀವು ನಿಮ್ಮ ಕ್ಲಾಸ್ ಅಲ್ಲಿ ಮಾಡ್ಬೇಕಾದ್ರೆ ಫಸ್ಟ್ ಹೀಗೆ ಮಾಡ್ತೀವಿ, ನಂತರ ಎರಡು ಹಸ್ತಗಳನ್ನ ಮೇಲೆ ತಗೊಳಕ್ಕೇಳಿ. ನಿಧಾನವಾಗಿ ದೃಷ್ಟಿ ನೇರ, ನಿಧಾನವಾಗಿ ಕೈಯಿಸ್ತಾ ಬನ್ನಿ. ಯಾವ್ದಿದು ವೃಕ್ಷಾಸನ, ಟ್ರೀ ಪೋಸ್. ಈಗ ಹಾಗೆ ವಜ್ರಾಸನದಲ್ಲಿ ಕೂರೋಣ. ವಜ್ರಾಸನ ಯಾರಿಗೆ ವಜ್ರಾಸನದಲ್ಲಿ ಕುತ್ಕೊಂಡ್ರೆ ಕಾಲು ನೋವು ಬರುತ್ತೋ ಅವರು ಒಂದು ಮೆತ್ತನೆಯ ಒಂದು ಬೆಡ್ಶೀಟ್ನ ನಿಮ್ಮ ಕಾಲದ ಸಪೋರ್ಟಿಗೆ ತಗೊಂಡು ಕುತ್ಕೋಬಹುದು. ಇಲ್ಲ ನಮ್ಗೆ ಆಗೋದೇ ಇಲ್ಲ ಅಂದ್ರೆ ಬೇಡ, ನಿಮ್ಗೆ ಸಹಜವಾಗಿ ನೀವು ಪ್ರಾಣಾಯಾಮದ ಸುಖಾಸನದಲ್ಲಿ ಕುತ್ಕೊಂಡಾದ್ರೂ ಮಂಡೂಕಾಸನ ಮಾಡ್ಬೋದು. ಮಂಡೂಕಾಸನ, ಬೋತ್ ಹ್ಯಾಂಡ್ಸ್ ಆದಿ ಮುದ್ರ, ಹಿಂಗೆ ಲಾಕ್ ಮಾಡಿದ್ರೆ ಇದು ಬ್ರಹ್ಮ ಆದಿ ಅಂತಾರೆ, ಇದನ್ನ ಬ್ರಹ್ಮ ಮುದ್ರ. ಹೊಟ್ಟೆನ ಪ್ರೆಸ್ ಮಾಡಿ, ಉಸಿರು ತಗೊಳ್ಳಿ, ಕಂಪ್ಲೀಟ್ ಆಗಿ ಉಸಿರು ಬಿಟ್ಬಿಡಿ, ಹಾಗೆ ಉಸಿರು ಬಿಗಿ ಹಿಡಿತಾ ಮುಂದೆ ಬಗ್ಗಿ. ದೃಷ್ಟಿ ನೇರ ಇರಲಿ, ದೃಷ್ಟಿ ನೇರ ಇರಲಿ, ಹಿಂದ್ಗಡೆ ಹೀಲೋ ಬಟ್ಟೆ ಜಾಯಿನ್ ಆಗಿರ್ಲಿ. ಇನ್ಹೇಲ್ ಆ, ಎಕ್ಸೇಲ್, ಹೋಲ್ಡ್ ಅಂಡ್ ವೇಟ್, ಹೋಲ್ಡ್ ಅಂಡ್ ವೇಟ್. ಬ್ರೀತಿಂಗ್ ಆ, ಈಗ ಯೋಗ ಮುದ್ರಾಸನ ಮಾಡಿ ಸ್ವಲ್ಪ ಪ್ರಾಣಾಯಾಮ ಮಾಡೋಣ. ಯೋಗ ಮುದ್ರಾಸನದಲ್ಲಿ ಪದ್ಮಾಸನಕ್ಕೆ ಹೋಗ್ಲಿಕ್ಕೆ ಕಾಲು, ಪದ್ಮಾಸನ ಯಾರಿಗೆ ಪದ್ಮಾಸನ ಆಗಲ್ವ ಸಾಕು ಸಿಂಗಲ್ ಲೆಗ್ ಹಾಕೊಳ್ಳಿ. ಪದ್ಮಾಸನ ಆಗೋರು ನನ್ನ ಜೊತೆ ಪದ್ಮಾಸನ ಹಾಕಿ, ನನ್ನ ಜೊತೆ ಪದ್ಮಾಸನ ಯಾರು ಆಗುತ್ತೋ ಅವ್ರು ಹಾಕಿ. ಪದ್ಮಾಸನದಲ್ಲಿ ಒಂದು ಮುಖ್ಯವಾಗಿ ಗಮನಿಸ್ಬೇಕು, ಕೆಲವ್ರು ಹೀಗೆ ಎದ್ಬಿಟ್ಟಿರುತ್ತೆ, ಇದು ತಪ್ಪು. ನಮ್ಮ ಎರಡೂ ಕಾಲು ನೆಲದಲ್ಲಿ ಇರಬೇಕು, ಮಂಡಿ ನಮ್ದು ನೆಲದಲ್ಲಿ ಹೋಗ್ತಿರ್ಬೇಕು. ಒತ್ಕೊಳ್ಳಿ, ಪ್ರಾಕ್ಟೀಸ್ ಮಾಡಿದ್ರೆ ಬರುತ್ತೆ. ಈಗ ಎದ್ರೆ ಅದು ಸರಿಯಲ್ಲ, ಅದು ಪದ್ಮಾಸನದು ಪ್ರಾಕ್ಟೀಸ್ ಆಗ್ಬೇಕು ಅಂತ. ಇನ್ನ ಫುಲ್ಲು ಕೆಳಗಡೆ ಕುತ್ಕೊಂಡ್ರೆ ಪಕ್ಕ ಅದು. ಪದ್ಮಾಸನದಲ್ಲಿ ಯೋಗ ಮುದ್ರಾಸನಕ್ಕೆ ಹೋಗಿನ ಮುಂಚೆ ಲೋಲಾಸನ ಒಂದು ತೋರಿಸ್ತೀನಿ, ಯಾರು ಸ್ಟೂಡೆಂಟ್ ಇರ್ತಾರೋ ಅವ್ರು ಮಾಡ್ಬೋದು ಇದನ್ನ. ಲೋಲಾಸನ ನಮ್ಮ ಕೈಗಳಿಗೆ ಸ್ಟ್ರೆಂತ್ ಬರುತ್ತೆ, ಮಕ್ಕಳಿಗೆ ಏಕಾಗ್ರತೆಯನ್ನ ಜಾಸ್ತಿ ಮಾಡುತ್ತೆ. ಈ ಎಲ್ಲ ಆಸನಗಳು ಯೋಗ ಸಾಧನ ಅಂತ ನಮ್ಮ ಸ್ವಾಮೀಜಿ ಬುಕ್ ಇದೆ, ಒಂದು ಯೋಗ ಸಾಧನ ಬುಕ್ ನೀವು ಪರ್ಚೇಸ್ ಮಾಡಿದ್ರೆ ಅದರಲ್ಲಿ ಎಲ್ಲ ಆಸನಗಳು ಇದಾವೆ. ಎಷ್ಟೊಂದು ಆಸನಗಳಿದಾವೆ ಅಂದ್ರೆ ನೀವು ನಿಮ್ಮ ಕ್ಲಾಸ್ ಅಲ್ಲಿ ಅದನ್ನ ಬಳಸ್ಕೋಬಹುದು. ಎಲ್ಲಿ ಸಿಗುತ್ತೆ ಯೋಗ ಸಾಧನ ಔಷಧಿ ದರ್ಶನ ಅಂದ್ರೆ, ನಮ್ಮ ಪತಂಜಲಿ ಸ್ಟೋರ್ಸ್ ಅಲ್ಲಿ ಸಿಗುತ್ತೆ, ನೀವು ಅಲ್ಲಿ ಹೋಗಿ ತಗೋಬಹುದು. ಇನ್ನೊಮ್ಮೆ ಮಾಡೋಣ, ಬ್ರೀಥಿಂಗ್ ಲಿಫ್ಟ್, ಬ್ರೀತ್ ಔಟ್. ಈಗ ಯೋಗ ಮುದ್ರಾಸನದಲ್ಲಿ ಫಸ್ಟ್ ಪಾರ್ಟ್, ಫಸ್ಟ್ ಆದಿ ಮುದ್ರೆ ತಗೊಂಡು ಹೊಟ್ಟೆ ಒತ್ಕೊಳ್ಳಿ, ಉಸಿರು ತಗೊಳ್ಳಿ, ಕಂಪ್ಲೀಟ್ ಆಗಿ ಉಸಿರು ಬಿಟ್ಬಿಡಿ. ದೃಷ್ಟಿ ನೇರ, ಫಸ್ಟ್ ಪ್ರಾಕ್ಟೀಸ್ ಈಗ ಮಾಡಿ. ಇನ್ಹೇಲ್ ಆ, ಎಕ್ಸೇಲ್ ಫುಲ್ಲಿ, ಇನ್ಹೇಲ್ ಆ. ಈಗ ಯೋಗ ಮುದ್ರಾಸನ ಟೂ ಮಾಡೋಣ. ಬ್ರೀಥಿಂಗ್, ಬ್ರೀತ್ ಔಟ್ ಮಾಡ್ತಾ ನಿಮ್ಮ ಹಣೆನ ನೆಲಕ್ಕೆ ಮುಟ್ಟುವ, ಮ್ಯಾಟ್ ಮುಟ್ಟುವ ಪ್ರಯತ್ನ ಮಾಡಬೇಕು. ಉಸಿರು ತಗೊಳ್ಳಿ,
breathe out, hold and wait. Hold, slowly breathe out, try to touch head down. Breathe in up, breathe out, ನಾನು ಯಾಕೆ ಇದನ್ನ ತೋರಿಸ್ತಾ ಇದ್ರೆ ಯೋಗ ಮುದ್ರಾಸನ ಕೆಲವರು ಚೆನ್ನಾಗಿ ಮಾಡ್ತಾರೆ ಆದ್ರೆ ಬಿ ಪಿ ಇದ್ರೆ ಅವರು ಬ್ರೀತ್ನ ಯಾವುದೇ ಕಾರಣಕ್ಕೂ ಹೋಲ್ಡ್ ಮಾಡಬಾರ್ದು ಉಸಿರಾಟ ಸಹಜ ಸ್ಥಿತಿಯಲ್ಲಿ ಇರಬೇಕು ಸೂರ್ಯ ನಮಸ್ಕಾರ ಮಾಡಬೇಕಾದ್ರೂ ಅಷ್ಟೇ ಯಾರಿಗೆ ಹೈ ಬಿ ಪಿ ಇರುತ್ತೋ ಅವರು ಯಾವುದೇ ಕಾರಣಕ್ಕೂ ಉಸಿರನ್ನ ಹೋಲ್ಡ್ ಮಾಡಬೇಡಿ ನಾರ್ಮಲ್ ಬ್ರೀತ್ ಅಲ್ಲೇ ನೀವು ಸೂರ್ಯ ನಮಸ್ಕಾರ ಮುಗಿಸಿ ಅದಕ್ಕಾಗಿ ಸ್ವಾಮೀಜಿ ನಮಗೆ ಹೋಲ್ಡ್ ಅಷ್ಟು ಹೇಳಲ್ಲ ಯಾರಿಗೆ ಪ್ರಶಿಕ್ಷಣ ಬರ್ತಿರೋ ಪ್ರಶಿಕ್ಷಣ ಕಲಿಯೋಕೆ ಬರ್ತಿರೋ ಅದರಲ್ಲಿ ಬುಕ್ ಅಲ್ಲಿ ನಿಮ್ಗೆ ರೆಫರ್ ಮಾಡ್ತಾರೆ ಇಂಥವ್ರು ಇಂಥವ್ರು ಮಾಡ್ಬೇಕು ಯಾಕಂದ್ರೆ ನೀವು ಟೀಚರ್ ಆಗ್ತಾ ಇದ್ದೀರಾ ಅದಕ್ಕಾಗಿ ಇವನ್ನ ಹೇಳ್ತಾರೆ ಬಟ್ ಶಿಬಿರಗಳಲ್ಲಿ ಅವರು ಉಸಿರಾಟವನ್ನ ಸಹಜವಾಗಿ ಇನ್ಹೇಲ್ ಎಕ್ಸೇಲ್ ಇನ್ಹೇಲ್ ಎಕ್ಸೇಲ್ ಅಂತಾನೆ ಹೇಳ್ಕೊಂಡು ಹೋಗ್ತಾರೆ ಈಗ ಪ್ರಾಣಾಯಾಮಕ್ಕೆ ಹೋಗೋಣ ಬೆನ್ನು ಕುತ್ತಿಗೆ ನೇರ ಇರ್ಲಿ ಕಣ್ ಮುಚ್ಚಿರ್ಲಿ ಚಿನ್ಮುದ್ರೆ ನೋಡಿ ಚಿನ್ಮುದ್ರೆ ಇದು ಚಿನ್ಮುದ್ರೆ ಜ್ಞಾನ ಮುದ್ರೆ ಅಂತಾರೆ ಕೆಲವರು ಹೀಗೆ ಕೂರ್ತೀರಾ ಇದು ತಪ್ಪು ಎಲ್ಬೋನ ಸ್ವಲ್ಪ ಬೆಂಡ್ ಮಾಡಬೇಕು ನಮ್ಮ ಅಂಗೈ ನಮ್ಮ ತೊಡೆಗೆ ಒತ್ತಿರ್ಬೇಕು ಏನಕ್ಕೆ ಅಂದ್ರೆ ಪ್ಲಸ್ ಅಂಡ್ ಮೈನಸ್ ಯಾವಾಗ ಪ್ಲಸ್ ಅಂಡ್ ಮೈನಸ್ ನಾವು ಕರೆಂಟ್ ಕೊಟ್ರೆ ಕರೆಂಟ್ ಪಾಸ್ ಆಗುತ್ತೆ ಅಲ್ವಾ ಹಾಗೆ ನಮ್ಗೆ ಆ ಪ್ರಾಣಾಯಾಮದಲ್ಲಿ ನಮ್ಗೊಂದು ಒಂದು ಎನರ್ಜಿ ಉತ್ಪತ್ತಿ ಆಗ್ತಿರುತ್ತೆ ಆ ಎನರ್ಜಿ ಬರ್ಬೇಕು ಅಂದ್ರೆ ನಾವು ಕೆಲವು ಮುದ್ರಾಗಳಲ್ಲಿ ಕೆಲವು ಆಕ್ಟಿವೇಟ್ ಆಗ್ತಾ ಬರುತ್ತೆ ಸೊ ಹೀಗೆ ಕೂರ್ಬೇಕು ಕೆಲವರು ಹೀಗೆ ಕೂರ್ತಾರೆ ಇದು ತಪ್ಪು ನಿಮ್ಮ ಎಲ್ಬೋ ಸ್ವಲ್ಪ ಬೆಂಡ್ ಆಗಿರ್ಬೇಕು ನಿಮ್ಮ ಅಂಗೈ ನಿಮ್ಮ ತೊಡೆಯ ಮೇಲಿರ್ಬೇಕು ದೃಷ್ಟಿ ಕಣ್ಣು ಮುಚ್ಚಿರ್ಬೇಕು ಅಲ್ವಾ ಪ್ರಾಣಾಯಾಮದಲ್ಲಿ ಕಣ್ಣು ಮುಚ್ಚಿರ್ಲಿ ಈಗ ಉಸಿರಾಟ ಮಾಡಿ ಟೂ ಅಂಡ್ ಹಾಫ್ ಸೆಕೆಂಡ್ ಬ್ರೀದ್ ಇನ್ ಟೂ ಅಂಡ್ ಹಾಫ್ ಸೆಕೆಂಡ್ ಬ್ರೀದ್ ಔಟ್ ಒಂದು ಗಮನಿಸಿ ಭಸ್ತ್ರಿಕಾದಲ್ಲಿ ಹೊಟ್ಟೆನ ಫಸ್ಟ್ ಮುಂದೆ ತಗೋ ಎಷ್ಟು ಸಾಧ್ಯ ಅಷ್ಟು ನಮ್ಮ ಎದೆ ಭಾಗದಿಂದ ಉಸಿರಾಟ ಮಾಡಬೇಕು ಮಾಡಿ ಮಾಡ್ತಾ ಇರಿ ನಿಮ್ಮ ಬಾಡಿ ಕೆಪಾಸಿಟಿ ನಿಮ್ಗೆ ಎಷ್ಟು ಶಕ್ತಿ ಇದೆಯೋ ಅಷ್ಟು ಫಾಸ್ಟ್ ಆಗಿ ಉಸಿರಾಟ ಮಾಡೋದು ನಮ್ಗೆ ಆಗೋದಿಲ್ಲ ಅನ್ನೋರು ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಉಸಿರಾಟ ಮಾಡ್ತಾ ಬನ್ನಿ ನೀವು ಮಾಡ್ತಾ ಬನ್ನಿ ನಾನು ಬೆನಿಫಿಟ್ ಹೇಳ್ತಾ ಹೋಗ್ತೀನಿ ಮಾಡ್ತಾ ಇರಿ ಯಾವ್ದೇ ಕಾರಣಕ್ಕೂ ನಿಲ್ಲಿಸ್ಬೇಡಿ ನಾನು ಸ್ಟಾಪ್ ಅಂತ ಹೇಳೋವರೆಗೂ ನಿಲ್ಲಿಸ್ಬೇಡಿ ಭಾಸ್ತ್ರಿಕಾ ದಿಸ್ ಇಸ್ ಪವರ್ಫುಲ್ ಪ್ರಾಣಾಯಾಮ ಇನ್ಕ್ರೀಸ್ ಲಂಗ್ಸ್ ಕೆಪಾಸಿಟಿ ಇನ್ಕ್ರೀಸ್ ಇಮ್ಯುನಿಟಿ ಪವರ್ ಬ್ಲಡ್ ಪ್ಯೂರಿಫಿಕೇಶನ್ ಗುಡ್ ಫಾರ್ ರೆಸ್ಪಿರೇಟರಿ ಸಿಸ್ಟಮ್ ಗುಡ್ ಫಾರ್ ನರ್ವಸ್ ಸಿಸ್ಟಮ್ 72,000 ಅರನಾಡಿಸ್ ಆಕ್ಟಿವ್ ಇನ್ ದಿಸ್ ಪ್ರಾಣಾಯಾಮ ಟೋಟಲಿ ದಿಸ್ ದೀಸ್ ತ್ರೀ ಪ್ರಾಣಾಯಾಮಸ್ ಇಸ್ ದ ಮೈಂಡ್ಫುಲ್ನೆಸ್ ಪ್ರಾಣಾಯಾಮ ನಮ್ಮ ಲಂಗ್ಸ್ ನ ಕೆಪಾಸಿಟಿನ ಜಾಸ್ತಿ ಮಾಡ್ತಾ ಹೋಗುತ್ತೆ ಶ್ವಾಸಕೋಶದ ತೊಂದರೆ ಇರೋರಿಗೆ ಇದು ಒಳ್ಳೆ ಒಂದು ಒಂದು ಪ್ರಾಣಾಯಾಮ ಯಾರಿಗೆ ಇಮ್ಯೂನ್ ಸಿಸ್ಟಮ್ ಆಕ್ಟಿವ್ ಆಗಿರುವ ರೋಗ ನಿರೋಧಕ ಶಕ್ತಿ ಇರೋದಿರುವ ಅವ್ರಿಗೆ ರೋಗ ಶಕ್ತಿ ಉತ್ಪತ್ತಿ ಆಗ್ತಾ ಹೋಗುದು ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ತಾ ಹೋಗುತ್ತೆ ದಮ್ಮು ಕೆಮ್ಮು ಇರೋರಿಗೆ ತುಂಬಾ ಒಳ್ಳೆಯ ಒಳ್ಳೆ ಒಂದು ಪ್ರಾಣಾಯಾಮ ಇದು ನೆಕ್ಸ್ಟ್ ಪ್ರಾಣಾಯಾಮ ಕಫಾಲ ಭಾತಿ ನಾನು ಇವಾಗ ಟೈಮ್ಗೆ ನಮ್ಗೆ ಟೈಮ್ ಅಷ್ಟು ಇಲ್ಲದೇ ಇರೋ ಕಾರಣ ನಾನು ಏನ್ ಮಾಡ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪ ಒಂದು ಟೂ ಮಿನಿಟ್ಸ್ ಒನ್ ಮಿನಿಟ್ಸ್ ತ್ರೀ ಮಿನಿಟ್ಸ್ ಆ ತರ ನಾನು ಮುಗಿಸ್ತಾ ಇದ್ದೀನಿ ಅದನ್ನ ಡ್ಯೂರೇಷನ್ ಇಟ್ಕೊಳ್ಳಿ ರೋಗಕ್ಕೆ ಅನುಸಾರವಾಗಿ ನಾವು ಪ್ರಾಣಾಯಾಮ ಮಾಡ್ತಾ ಹೋಗ್ಬೇಕು ಯಾರಿಗೆ ಇಮ್ಯೂನ್ ಸಿಸ್ಟಮ್ ತುಂಬಾ ವೀಕ್ ಇರುತ್ತೆ ಯಾವಾಗ್ಲೂ ಜ್ವರ ಬಂದು ಕೆಮ್ಮ ಬಂದು ಒಂಚೂರು ಹೊರಗಡೆ ಹೋಗಿ ಬಂದ್ರೆ ಜ್ವರ ಬರುತ್ತೆ ಡಸ್ಟ್ ಅಲರ್ಜಿ ಆಗುತ್ತೆ ಅವರು ಭಸ್ತ್ರಿಕಾನ 5 ನಿಮಿಷದಿಂದ 10 ನಿಮಿಷದವರೆಗೂ ಮಾಡಬಹುದು ಕಫಾಲ ಭಾತಿ ನೆಕ್ಸ್ಟ್ ಪ್ರಾಣಾಯಾಮ ಕಫಾಲ ಭಾತಿ ಕಫಾಲ ಅಂದ್ರೆ ತಲೆಭಾಗ ಬುರುಡೆ ತಲೆ ಬುರುಡೆ ಭಾತಿ ಅಂದ್ರೆ ಶೈನ್ ಮಾಡಿ ಓನ್ಲಿ ಎಕ್ಸಲೇಷನ್ ಫೋರ್ಸ್ಫುಲ್ ಆಗಿ ಉಸಿರನ್ನ ಹೊರಗಾಗ್ತೀವಿ ನಾವ್ ಯಾವಾಗ ಕಪಾಲ ಭಾತಿ ಪಕ್ಕ ಪರ್ಫೆಕ್ಟ್ ಆಗಿ ಮಾಡ್ತೀವೋ ನಿಮ್ಗೆ ಗೊತ್ತಾಗುತ್ತೆ ನಿಮ್ಮ ಉಸಿರಾಟ ಕರೆಕ್ಟ್ ಆಗಿರುತ್ತೆ ಉಸಿರು ಹೊರಗಡೆ ಹಾಕೋದು ಅಂದ್ರೆ ಎಕ್ಸಲೇಷನ್ ಹೇಗೆ ಎಕ್ಸಲೇಷನ್ ಮಾಡ್ಬೇಕು ನಮ್ಮ ಹೊಟ್ಟೆ ಭಾಗ ಒಳಗೋಗ್ಬೇಕು ಸೊ ಫೋರ್ಸ್ಫುಲ್ ಆಗಿ ನಾವು ಎಕ್ಸಲೇಷನ್ ನ ಮಾಡ್ತಾ ಹೋಗ್ತೀವಿ ಮಾಡಿ ಯಾರಿಗೆ ಬೆನ್ನೋ ಬರುತ್ತೆ ಕಪಾಲ್ ಭಾತಿ ಮಾಡಿದ್ರೆ ಕೆಲವರಿಗೆ ಬೆನ್ನೋ ಬರುತ್ತೆ ಅವ್ರೇನ್ ಮಾಡ್ತೀರಾ ಹಿಂದೆ ಗೋಡೆಗೆ ಸಪೋರ್ಟ್ ತಗೊಂಡು ಒಟ್ಟಿನಲ್ಲಿ ಬೆನ್ನು ನೇರ ಇರ್ಬೇಕು ಗೋಡೆ ಸಪೋರ್ಟ್ ತಗೊಂಡು ಇದು ಎಫೆಕ್ಟ್ ತುಂಬಾ ಇರುತ್ತೆ ನಾವು
ಪರ್ಫೆಕ್ಷನ್ ಪರ್ಫೆಕ್ಷನ್ ಅಲ್ಲಿ ನಾವು ಮಾಡೋದ್ರಿಂದನೇ ನಮಗೆ ಅದರ ಬೆನಿಫಿಟ್ಸ್ ಇರುತ್ತೆ. ಪರ್ಫೆಕ್ಷನ್ ಅಲ್ಲಿ ಮಾಡಿದ್ರೆ ನಿಮ್ಗೆ ಅದರಿಂದ ಯಾವುದೇ ಹಾನಿ ಆಗಲ್ಲ. ಕೆಲವ್ರು ಏನ್ ಮಾಡ್ತೀರಾ, ಕೆಲವರು ಆಸನದಲ್ಲೂ ಅಷ್ಟೇ ನಾವು ಹೇಳ್ತಾ ಇರ್ತೀವಿ ಅದು ಅನುಸರಣೆ ಮಾಡಲ್ಲ, ಸ್ಟ್ರೈಟ್ ಹೋಗಿರುತ್ತೆ ಬಾಡಿ, ಇಲ್ಲ ಕ್ರಾಸ್ ಆಗಿರುತ್ತೆ, ಕಾಲ್ ಬೆಂಡ್ ಆಗಿರುತ್ತೆ, ನೀವು ನಿಂತಿರದ ಕ್ರಾಸ್ ನಿಂತಿರ್ತೀರಾ, ಮರುದಿವಸ ನಿಮ್ಗೆ ಬಾಡಿ ಪೇನ್ ಬರ್ತಾ ಹೋಗುತ್ತೆ. ಸೊ ಪರ್ಫೆಕ್ಷನ್ ಅಂದ್ರೆ ನೇರವಾಗಿ ಅದಕ್ಕೆ ಯಾವುದೇ ಒಂದು ಆಸನ ಮಾಡಿದಾಗ ಸ್ಟ್ಯಾಂಡಿಂಗ್ ಅಲ್ಲಿ ನಾವು ಥಾಡಾಸನ ಸ್ಥಿತಿಯಲ್ಲಿ ಮಾಡಿಸ್ತೀವಿ. ಥಾಡಾಸನದಲ್ಲಿ ಬಂದ್ಮೇಲೆ ನಮ್ಮ ಪ್ರತಿಯೊಂದು ಆಸನಕ್ಕೂ ಒಂದು ನಾವು ಥಾಡಾಸನಕ್ಕೆ ಹೋಗ್ಬೇಕು, ನೆಕ್ಸ್ಟ್ ಆಸನ ನಾವು ಮಾಡ್ತಾ ಹೋಗ್ಬೇಕು. ಮಾಡಿ ಕಪಾಲ್ ಬಾತಿ ಯಾವುದೇ ಕಣಕ್ಕೂ ನಿಲ್ಲಿಸ್ಬಿಡಿ ನಾನು ಹೇಳೋವರೆಗೂ. ಒಂದೇ ಎಕ್ಸಲೇಷನ್ ಫೋರ್ಸ್ಫುಲ್ ಆಗಿ ಉಸಿರನ್ನ ಹೊರಗೆ ಹಾಕೋದು. ಮೀಡಿಯಂ ಫಾಸ್ಟ್ ಮಾಡೋದು ನೋಡಿ, ಮೀಡಿಯಂ ಫಾಸ್ಟ್ ಆಗಿ ಫಾಸ್ಟ್ ಮಾಡೋದು. ನಿಮ್ಮ ದೇಹಕ್ಕೆ ಅನುಗುಣವಾಗಿ, ವಯಸ್ಸಿಗೆ ಅನುಗುಣವಾಗಿ, ನಿಧಾನವಾಗಿ, ವೇಗ ಮಧ್ಯಮದಲ್ಲಿ ಅಥವಾ ವೇಗವಾಗಿ, ಮೂರು ಕ್ರಿಯೆಗಳಲ್ಲಿ ನಾವು ಕಪಾಲ್ಭಾತಿನ ಮಾಡಬಹುದು. ಮಾಡ್ತಾ ಹೋಗಿ ನಿಧಾನವಾಗಿ, ಮೀಡಿಯಂ ಆಗಿ ಮಾಡಿ, ಸ್ವಲ್ಪ ನಿಧಾನ ಆದ್ಮೇಲೆ ಸ್ವಲ್ಪ ಸ್ಪೀಡ್ ನ ಜಾಸ್ತಿ ಮಾಡಬೇಕು. ಯಾವುದೇ ಕಾರಣಕ್ಕೂ ನಿಲ್ಲಿಸಬಾರ್ದು. ಯಾಕೆ ನಿಲ್ಲಿಸಬಾರ್ದು? ನಾವು ಒಲೆ ಮೇಲೆ ಏನಾದ್ರೂ ಅನ್ನ ಕಿಟ್ಟಿರ್ತೀವಿ, ಅನ್ನ ಆಗ್ತಾ ಇರುತ್ತೆ, ಗ್ಯಾಸ್ ಆಫ್ ಮಾಡ್ಬಿಟ್ರೆ ಅನ್ನ ಆಗುತ್ತೆ, ಅರ್ಧ ಬರ್ದೆ ಬೇಯುತ್ತೆ. ಇದು ಆ ಕಡೆ ಅನ್ನ ತಿನ್ನೋಕ್ಕೂ ಆಗಲ್ಲ, ಈ ಕಡೆ ಅದನ್ನ ಮತ್ತೆ ಬೇಯಿಸಿದ್ರೆ ಅಷ್ಟು ಚೆನ್ನಾಗೂ ಇರಲ್ಲ. ಸೊ ಹಾಗೆ ಕಪಾಲ್ಭಾತಿ ಮಾಡ್ಬೇಕಾದ್ರೆ ನಾವು ಒಂದು ಸಲ ನಮ್ದು ಒಂದು ಬೆಂಕಿನ ಹತ್ತಿಸ್ಬಿಡ್ತೀವಿ, ಹೊಟ್ಟೆ ಒಳಗಡೆ ನಾವು ಉಚ್ಚತಾ ಇರ್ತೀವಿ ಕಲ್ಲ, ಆ ಬೆಂಕಿ ಬರೋವರೆಗೂ ನಾವು ಬಿಡಬಾರ್ದು. ಬೆಂಕಿ ಅಂದ್ರೆ ಅಷ್ಟು ನಮ್ಗೆ ಶಕ್ತಿ ಬರೋವರೆಗೂ ನಾವು ಬಿಡಬಾರ್ದು. ಕಂಟಿನ್ಯೂಸ್ ಮಾಡ್ಬೇಕು, ನಮ್ ಕೈ ಕಂಟಿನ್ಯೂಸ್ ಮಾಡಕ್ ಆಗಲ್ಲ ಅಂದ್ರು ನಿಧಾನವಾಗಿ ಮಾಡ್ಕೋಬಹುದು. ಕಪಾಲ ಅಂದ್ರೆ ಸ್ಕಲ್ಲು, ನಾನು ಹೇಳ್ತಾ ಬೆನಿಫಿಟ್ ಹೇಳ್ತಾ ಹೋಗ್ತೀನಿ, ಮಾಡ್ತಾ ಹೋಗಿ ನಿಲ್ಲಿಸ್ಬೇಡಿ. ಸ್ಕಲ್ ಅಂದ್ರೆ ಶೈನ್, ಕಪಾಲ ಭಾತಿ. ಇದು ಇನ್ಕ್ರೀಸ್ ಲಂಗ್ಸ್ ಕೆಪಾಸಿಟಿ, ಇನ್ಕ್ರೀಸ್ ಇಮ್ಯುನಿಟಿ ಪವರ್, ಬ್ಲಡ್ ಪ್ಯೂರಿಫಿಕೇಶನ್, ಕುಂಡಲಿನ್ ಅವೇಕಿಂಗ್ ಚೆಕ್ ಆಕ್ಟಿವೇಶನ್ ಇನ್ ದಿಸ್ ಪ್ರಾಣಾಯಾಮ, ವೆರಿ ವೆರಿ ಗುಡ್ ಫಾರ್ ಆಲ್ ಸಿಸ್ಟಮ್. ಎಲ್ಲಾ ಸಿಸ್ಟಮ್ಗೂ ಇದು ಒಳ್ಳೇದು. ಇನ್ಕ್ರೀಸ್ ನಮ್ಗೆ ಲಂಗ್ಸ್ ಕೆಪಾಸಿಟಿನ ಇನ್ಕ್ರೀಸ್ ಮಾಡುತ್ತೆ, ಉಸಿರಾಟದ ಶಕ್ತಿಯನ್ನ ಜಾಸ್ತಿ ಮಾಡ್ತಾ ಹೋಗುತ್ತೆ, ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ತಾ ಹೋಗುತ್ತೆ, ನಮ್ಮ ಕುಂಡಲಿನೂ ಜಾಗೃತ ಆಗ್ತಾ ಬರುತ್ತೆ. ಯಾವಾಗ ಕಂಟಿನ್ಯೂ ನಾವು ಕಂಟಿನ್ಯೂಸ್ ಕಪಾಲ್ ಭಾತಿ ಮಾಡ್ತೀವೋ, ನಮ್ಮ ದೇಹ ಮತ್ತು ಮನಸ್ಸು ಯೋಗದಲ್ಲಿ ಇರುವ ಒಂದು ಸಿಕ್ಸ್ತ್ ಸೆನ್ಸ್ ನಿಮ್ಗೆ ಆಕ್ಟಿವ್ ಆಗ್ತಾ ಆಗ್ತಾ ನಿಮ್ಗೆ ಫ್ಯೂಚರ್ ಸಮೇತ ತಿಳಿತಾ ಹೋಗುತ್ತೆ. ಅಷ್ಟು ಒಂದು ಶಕ್ತಿ ಕಪಾಲ ಭಾತಿಗಿದೆ. ಎಲ್ಲಾ ಸಿಸ್ಟಮ್ಗೂ ಒಳ್ಳೇದು, 11 ಸಿಸ್ಟಮ್ ಇದೆಲ್ಲ, ಆ 11 ಸಿಸ್ಟಮ್ಸ್ಗೂ ಒಳ್ಳೇದು. ಅದರಲ್ಲೂ ನಮ್ಗೆ 5 ಸಿಸ್ಟಮ್ಸ್ ತುಂಬಾ ಆಕ್ಟಿವ್ ಆಗುತ್ತೆ. ಯಾವ ಆಯಿಲ್ ಸಿಸ್ಟಮ್? ರೀಪ್ರೊಡಕ್ಷನ್ ಸಿಸ್ಟಮ್, ರೆಸ್ಪಿರೇಟರಿ ಸಿಸ್ಟಮ್, ಸರ್ಕ್ಯುಲೇಟರಿ, ಸ್ಕೆಲಿಟನ್ ಅಂಡ್ ಡೈಜೆಷನ್ ಸಿಸ್ಟಮ್. ಯಾರು ರೀಪ್ರೊಡಕ್ಷನ್, ಹೆಣ್ಮಕ್ಳಿಗೆ ಸುಮಾರು ಜನ ಹೆಣ್ಮಕ್ಳಿಗೆ ಆಗ್ಲಿ ಗಂಡ್ಮಕ್ಳಿಗೆ ಆಗ್ಲಿ ಒಂದು ಪ್ರಾಬ್ಲಮ್ ಇರುತ್ತೆ. ಸೊ ಡಾಕ್ಟರ್ ಹೇಳಿರ್ತಾರೆ ನಿಮ್ಗೆ ಈ ಪ್ರಾಬ್ಲಮ್ ಇರುತ್ತೆ, ಸೊ ಪಿಸಿಓಡಿ ಆಗ್ಬೋದು, ಗಂಡ್ ಮಕ್ಳಿಗೆ ಅವರು ವೃಷಣದಲ್ಲಿ ಏನಾದ್ರು ಒಂದು ಪ್ರಾಬ್ಲಮ್ ಬರ್ಬೋದು. ಅದೆಲ್ಲ ಒಂದು ಲಾಭಗಳು ನಿಮ್ಗೆ ಕಪಾಲ್ಭಾತಿಯಿಂದ ಸಿಗ್ತಾ ಹೋಗುತ್ತೆ. ಅಂದ್ರೆ ಯಾವುದೇ ಆಸನ ಆಗ್ಲಿ, ಪ್ರಾಣಾಯಾಮ ಆಗ್ಲಿ, ಕಂಟಿನ್ಯೂಸ್ ಇದ್ದಾಗ ಮಾತ್ರ ಅದರ ಬೆನಿಫಿಟ್ ನಾವು ತಗೊಳಕ್ಕೆ ಸಾಧ್ಯ. ಹಾಗೆ ನಮ್ಮ ಹೊಟ್ಟೆನ ಕಮ್ಮಿ ಮಾಡುತ್ತೆ. ನಾವು ಎಷ್ಟು ಸ್ಟ್ರೋಕ್ ಆಗ್ತೀವಿ, ಹೊಟ್ಟೆ ಒಳಗೆ ಹೋಗ್ಲೇಬೇಕು ಅಲ್ವಾ, ಹೋಗ್ಲೇಬೇಕು. ಮತ್ತೆ ನಮ್ಗೆ ಥೈರಾಯ್ಡ್ ಗ್ಲ್ಯಾಂಡ್ ನ ಆಕ್ಟಿವ್ ಮಾಡೋದ್ರಿಂದ ಥೈರಾಯ್ಡ್ ಪೇಷಂಟ್ಗೆ ತುಂಬಾ ಒಳ್ಳೆಯದು. ಯಾರು ಮಾಡಬಾರ್ದು? ಹರ್ನಿಯಾ ಪೇಷಂಟ್ ಮಾಡಬಾರ್ದು, ಆಪರೇಷನ್ ಆಗಿರೋರು ಮಾಡಬಾರ್ದು, ಮೂಗಲ್ಲಿ ಕೆಲವರಿಗೆ ರಕ್ತ ಬರ್ತಾ ಇರುತ್ತೆ ಅವರು ಮಾಡೋದು ಬೇಡ. ಕೆಲವರು ಡಾಕ್ಟರು ಪ್ರಿಸ್ಕ್ರಿಪ್ಷನ್ ಅಂತವ್ರು, ನಾವ್ ಇವಾಗ ಮೂಗಲ್ಲಿ ರಕ್ತ ಬರ್ತಿರ್ತೇನೆ ನಿಂತವಾಗಿರುತ್ತೆ ಅಂತವ್ರೆಲ್ಲ ಸ್ವಲ್ಪ ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ತಗೊಂಡು ಮಾಡಬಹುದು ಅಂದಾಗ ಮಾತ್ರ ಅದನ್ನ ನಾವು ಮಾಡ್ತಾ ಹೋಗ್ಬೇಕು. ರಿಲ್ಯಾಕ್ಸ್ ಮಾಡಿ, ರಿಲ್ಯಾಕ್ಸ್. ಈಗ ಬಾಹ್ಯ ಪ್ರಾಣಾಯಾಮ, ಬಾಹ್ಯ ಪ್ರಾಣಾಯಾಮ ಇನ್ಹೇಲ್ ಬ್ರೀತ್ ಔಟ್ ಫುಲ್ಲಿ ಬಂದಿರಲ್ಲ, ಮೂಲ ಬಂದ ಮಷ್ಟು ಜಲಾಂಧರ ಉಡಿಯಾನ ಮೂಲ ಬಂಧ, ಮೂರು ಬಂಧಗಳನ್ನ ಹಾಕಿ ಇನ್ಹೇಲ್ ಅ ಎಕ್ಸಿಟ್ ಇನ್ಹೇಲ್ ಅ ರಿಲ್ಯಾಕ್ಸ್.
ರಿಲ್ಯಾಕ್ಸ್ ಮಾಡಿ ರಿಲ್ಯಾಕ್ಸ್ ನಾಡಿ ಶೋಧನ ಪ್ರಾಣಾಯಾಮ ಮಾಡಿ ಶಾಂತಿ ಪಾಪನ ಕ್ರಮಣ ಮ್ಯಾಡಂ ಬಂದಿದ್ದಾರೆ ಆಗಲೇ ಲೆಫ್ಟ್ ಹ್ಯಾಂಡ್ ಚಿನ್ ಮುದ್ರಾ ರೈಟ್ ಹ್ಯಾಂಡ್ ತಮ್ ಫಿಂಗರ್ ಇಂದ ನಿಮ್ಮ ಬಲ ಹೊಳ್ಳೆನ ಮುಚ್ಕೊಳ್ಳಿ ಬ್ರೀಥಿಂಗ್ ಲೆಫ್ಟ್ ಬ್ರೀತ್ ಔಟ್ ರೈಟ್ ಬ್ರೀಥಿಂಗ್ ರೈಟ್ Breathe out left. Breathe in left. Breathe out right. Continue Martha Bani. Breathe in right. Breathe out left. Nadi Shodhana Pranayama, Anuloma, Viloma Pranayama. In English, alternative nostril breath antare. ಕಾನ್ಸಂಟ್ರೇಷನ್ ನ ಹೆಚ್ಚು ಮಾಡ್ತಾ ಹೋಗುತ್ತೆ ಮೆಮೊರಿ ಪವರ್ ನ ಜಾಸ್ತಿ ಮಾಡ್ತಾ ಹೋಗುತ್ತೆ ಇದು ಟೋಟಲಿ ಇದು ಮೈಂಡ್ಫುಲ್ನೆಸ್ ಒಂದು ಪ್ರಾಕ್ಟೀಸ್ ಆಗಿರುತ್ತೆ ಮೈಂಡ್ಫುಲ್ನೆಸ್ ಪ್ರಾಣಾಯಾಮ ಗುಡ್ ಫಾರ್ ನರ್ವಸ್ ಸಿಸ್ಟಮ್ ಗುಡ್ ಫಾರ್ ರೆಸ್ಪಿರೇಟರಿ ಸಿಸ್ಟಮ್ ರೆಡ್ಯೂಸ್ ರಿಪಿಟೇಟೆಡ್ ಕೋಲ್ಡ್ ಕಾಫ್ ಫೀವರ್ ಅಂಡ್ ಆಕ್ಟಿವ್ ದ 72,000 ನರನಾಡೀಸ್ ಆಕ್ಟಿವ್ ಇನ್ ದಿಸ್ ಪ್ರಾಣಾಯಾಮ ರಿಲ್ಯಾಕ್ಸ್ ಮಾಡಿ ಹಾಗೆ ಮನಸ್ಸನ್ನ ಧ್ಯಾನಕ್ಕೆ ತಗೊಂಡು ಹೋಗಿ ರಿಲ್ಯಾಕ್ಸ್ ಪಾಮ್ ಫೇಸಿಂಗ್ ಅಪ್ ಧ್ಯಾನಕ್ಕೆ ನಾವು ಈ ಅಂಗೈನ ಮೇಲ್ಮುಖವಾಗಿ ಕುತ್ಕೊಳ್ಳೋದ್ರಿಂದ ನಮ್ಮಲ್ಲಿ ಇರುವ ಬ್ಯಾಡ್ ನೆಗೆಟಿವ್ಸ್ ಎಲ್ಲ ಮೇಲೆ ಹೋಗಿ ಪಾಸಿಟಿವ್ ನಮ್ಮಲ್ಲಿ ಸಂಚರಿಸುತ್ತೆ ಅಂತ ಇದನ್ನ ಬ್ರಹ್ಮ ಮುದ್ರಾ ಅಂತಾರೆ ಈ ತರ ಕುತ್ಕೊಳ್ಳೋದ್ರಿಂದ ಅಂಗೈ ಮೇಲ್ಮುಖ ಮಾಡಿ ಕುತ್ಕೊಳ್ಳೋದ್ರಿಂದ ನಮ್ಗೆ ಹೆಚ್ಚು ಲಾಭ ಸಿಗ್ತಾ ಹೋಗುತ್ತೆ ಮೆಡಿಟೇಷನ್ ಅಲ್ಲಿ ಮನಸ್ಸಲ್ಲಿ ಬರುವ ಎಲ್ಲ ಒಂದು ಚಿಂತೆಗಳನ್ನ ಶೂನ್ಯವಾಗಿರಿಸಿ ಶೂನ್ಯ ಮಾಡಿ ಎಲ್ಲವನ್ನು ಶೂನ್ಯ ಮಾಡಿ ಹಸನ್ಮುಖಿಯರಾಗಿ ನಗುಮುಖ ಇರಲಿ ಯಾವುದೇ ಕಾರಣಕ್ಕೂ ಹುಬ್ಬು ಗಂಟಿಡೋದು ಬೇಡ ಯೋಗೇನ ಚಿತ್ತಸ್ಯ ಪದೇನ ವಾಚ ಮಲಂ ಶರೀರಶ್ಚ ಸ ವೈದ್ಯಕೇನ ಯೋಪಾಕರೋ ತಂ ಪ್ರವರಂ ಮುನೀನ ಪತಾಂಜಲಿ ಪ್ರಾಂಜಲಿ ರಾಣತೋಸ್ಮಿ ಆಬಾಹು ಪುರುಷಾಕಾರಂ ಶಂಖಚಕ್ರ ಗದಾಯು ಈ ಒಂದು ಮಂತ್ರದ ಅರ್ಥ ನಮಗೆ ಯೋಗವನ್ನು ಹೇಳಿಕೊಟ್ಟ ಯೋಗವನ್ನು ನಮಗೆ ಕೊಟ್ಟ ಪತಾಂಜಲಿ ಗುರುಗಳಿಗೆ ಮನಸ್ಸಿನಲ್ಲೇ ನಾವು ವಂದನೆ ಮಾಡಿಕೊಂಡು ನಮ್ಮ ದೇಹವನ್ನು ವಿಜ್ಞಾನಮಯವಾಗಿ ಮಾಡಿ ನಮ್ಮ ಕೆಲವೊಮ್ಮೆ ನಮ್ಮ ವಾಕ್ಯದಲ್ಲಿ ನಮ್ಮ ಅನುಕರಣೆಯಲ್ಲಿ ಕೆಲವು ತಪ್ಪುಗಳನ್ನ ಆಗಿರುತ್ತೆ ಆ ತಪ್ಪುಗಳನ್ನ ಕ್ಷಮಿಸುವಂತ ಆ ಪತಾಂಜಲಿ ಗುರುಗಳನ್ನ ನಾವು ಪ್ರಾರ್ಥಿಸುತ್ತಾ ಎರಡೂ ಹಸ್ತಗಳನ್ನ ನಮಸ್ಕಾರ ಸ್ಥಿತಿಗೆ ತಗೊಳ್ಳಿ ಕ್ಲೋಸಿಂಗ್ ಶಾಂತಿ ಮಂತ್ರ ಸರ್ವೇ ಭವಂತು ಹೇಳೋಣ ಸರ್ವೇ ಭವಂತು ಸುಖಿನಃ ಸರ್ವೇ ಸಂತು ನಿರಾಮಯಾ ಸರ್ವೇ ಭದ್ರಾಣಿ ಪಶ್ಯಂತು ಮಾ ಕಶ್ಚಿದ್ ದುಃಖ ಭಾಗ್ ಭವೇತ್ ಓಂ ಶಾಂತಿ ಶಾಂತಿ ಶಾಂತಿಃ ನಿಧಾನವಾಗಿ ಭೂಮಿಸ್ವಾಮಿಗೆ ನಮಸ್ಕರಿಸಿ ಹಾಗೆ ನಿಧಾನವಾಗಿ ಮೇಲೆ ಬನ್ನಿ ಈಗ ಕಣ್ಬಿಡಿ ನಮ್ಮ ಅಶ್ವಿನಿ ಮೇಡಮ್ ಬಂದಿದ್ದಾರೆ.